ನಮಸ್ಕಾರ ಸ್ನೇಹಿತರೆ, ಇದು ಡಿವೋಲ್ಟ್ ಆಂಗಲ್ ಗ್ರೈಂಡಿಂಗ್ ಮಿಷಿನು. ಇದರಲ್ಲಿ ಕಾರ್ಬನ್ ಬ್ರಷು, ಆರ್ಮಿಚರು ಅಥವಾ ಫೀಡ್ ಕಾಯಿಲು ಯಾವುದೇ ಫೇಲ್ ಆಗಿದ್ರು ಯಾವ ಥರ ರಿಪೇರಿ ಮಾಡ್ಕೊಳ್ಳೋದು ಅಥವಾ ಯಾವ ಥರ ಸರಿ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೀವು ಮಿಷಿನ್ ಆನ್ ಮಾಡ್ಬೇಕಾದ್ರೆ ಫಸ್ಟು ಇದು ಆಫ್ ಆಗಿರ್ಬೇಕು. ಯಾವತ್ತೂ ಇದು ಆನ್ ಆಗಿದ್ದು ಪ್ಲಗ್ ಹಾಕಕ್ಕೆ ಹೋಗ್ಬೇಡಿ. ಯಾಕೆಂದರೆ ಆನ್ ಆಗಿದ್ದರೆ ನೀವು ಲೂಸಾಗಿ ಇಟ್ಕೊಂಡಿದ್ದಾಗ ವೈಬ್ರೇಷನ್ ಬಂದು ಕೆಳಗೆ ಬಿದ್ದೋಗುತ್ತೆ ಅಥವಾ ಮೇಲೆ ಬೀಳೋ ಚಾನ್ಸಸ್ ಇರುತ್ತೆ. ಸೊ ಪ್ಲಗ್ ಹಾಕಿ ಆನ್ ಮಾಡೋಣ. ಮಿಷಿನಿಗ ಹೊಗೆ ಆಡಿಸ್ಕೊಂಡಿದ್ರೆ ಹೊರಗಡೆ ಇಲ್ಲ ಫೀಡ್ ಕಾಯಿಲ್ ಫೇಲ್ ಆಗಿರುತ್ತೆ, ಇಲ್ಲಾಂದರೆ ಆರ್ಮಿಚರ್ ಫೇಲ್ ಆಗಿರುತ್ತೆ. ಫಸ್ಟ್ ಏನು ಮಾಡಬೇಕು ಅಂದರೆ ಕಾರ್ಬನ್ ಬ್ರಷ್ನ ಆಚೆ ಎತ್ಕೊಂಬಿಡಿ. 2 ಕ್ಯಾಪ್ ಹಚ್ಚಬೇಕಾಗುತ್ತೆ. ಇಲ್ಲಿ ಹೊರಗಡೆ ಒಂದು ಸ್ಪ್ರಿಂಗ್ ಇರುತ್ತೆ. ಇಲ್ಲಿ ಈ ಸ್ಪ್ರಿಂಗ್ನ ನೀಟಾಗಿ ಹಿಂಗೆ ಎತ್ಕೊಂಡು ಸೈಡಿಗೆ ಬಿಟ್ಟು ಕಾರ್ಬನ್ ಬ್ರಷ್ನ ಎತ್ಕೊಳ್ಳಿ. ಹಿಂಗೆ ಆಪೋಸಿಟ್ ಅದೇ ಥರ. ಇದಾದಮೇಲೆ ಫಸ್ಟು ಈ 4 ಸ್ಕ್ರೂಗಳನ್ನ ತಗೊಂಬಿಡಿ. ನಾಲ್ಕು ಸ್ಕ್ರೂ ಬಿಚ್ಚಾದಮೇಲೆ ನೋಡಿ, ಈಗ ಹಿಡ್ಕೊಂಡು ಈಗ ರಿಮೂವ್ ಮಾಡಿದ್ರೆ ಆರ್ಮೇಚರ್ ಹೊರಗಡೆ ಬರುತ್ತೆ ಹಿಂಗೆ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಇದು ಬೇರಿಂಗು ಗೇರು ಹೊರಗಡೆ ಲಾಕ್ ಆಗಿರುತ್ತೆ. ಸೊ ಇದನ್ನ ನೀಟಾಗಿ ಹಿಂಗೆ ತೆಗೆದ್ರೆ ಹಿಂಗೆ ನೀಟಾಗಿ ಬರುತ್ತೆ ಹಿಂಗೆ. ಸೊ ಈ ಬೇರಿಂಗು ಇದರೊಳಗಡೆ ಲಾಕ್ ಆಗಿರುತ್ತೆ ಹಿಂಗೆ. ಫೀಡ್ ಕಾಯಲು ಚೆಕ್ ಮಾಡ್ಕೊಳ್ಳೋಣ ಇವಾಗ. ಫಸ್ಟು ಫೀಡ್ ಕಾಯಿಲ್ ಏನಾಗಿದೆ ಅಂತ. ಫೀಡ್ ಕಾಯಿಲ್ ಚೆಕ್ ಮಾಡೋಕೆ ಅಂದರೆ ಹಿಂದೆ 2 ಸ್ಕ್ರೂ ಇರುತ್ತೆ ಹಿಂಗೆ. 2 ಸ್ಕ್ರೂ ಕಳ್ಸ್ಕೋಬೇಕಾಗುತ್ತೆ. ಇವು 2 ಸ್ಕ್ರೂ ಕಳ್ಸ್ಕೊಂಡು ಕ್ಯಾಪಿಲರ್ ತೆಗೆದ್ರೆ ಆಚೆ ಬರುತ್ತೆ. ಸೊ ಇದು ನೋಡಿ, ಇಲ್ಲಿ 4 ವೈರ್ ಇರುತ್ತೆ. ಇಲ್ಲಿ 2 ವೈರು ಮೇನ್ಸಿಂದ ಬಂದಿರ್ತೀವಿ. 2 ವೈರು ಸೊ ಮೇನ್ಸಿಂದ ಬಂದು ಒಂದು ಸ್ವಿಚ್ಗೆ ಹೋಗಿ ಸ್ವಿಚ್ಚಿಂದ ಔಟ್ಪುಟ್ ಆಗಿರುತ್ತೆ, ಒಂದು ಥ್ರೂ ಫೀಡ್ ಕಾಯಿಲ್ ಒಳಗಡೆ ಹೋಗಿರುತ್ತೆ. ಸೊ ನೀವು ಫೀಡ್ ಕಾಯಿಲ್ ಚೆಕ್ ಮಾಡಬೇಕು ಅಂದರೆ ಫೀಡ್ ಕಾಯಿಲ್ನ ಬಿಚ್ಕೊಂಡೆ ಚೆಕ್ ಮಾಡಬೇಕು ಅಂತೇನಿಲ್ಲ. ಇಲ್ಲಿ ಇಲ್ಲೊಂದು ಇದೆ, ಈ ಕಡೆ ಒಂದು ವೈರ್ ಇದೆ. ಸೊ ಈ ಕಡೆ ಒಂದು ವೈರು, ಈ ಕಡೆ ಒಂದು ವೈರು, 4 ವೈರ್ ಇರುತ್ತೆ ಫೀಡ್ ಕಾಯಿಲಿಂದ. ಸೊ ನಿಮ್ಗೆ ಅರ್ಥವಾಗಲಿ ಅಂತ ನಾನೇನು ಮಾಡ್ತಾಯಿದ್ದೀನಿ, ಫೀಡ್ ಕಾಯಿಲ್ನ ಹೊರಗಡೆ ತಗೋತಾ ಇದ್ದೀನಿ. ಹೊರಗಡೆ ತಗೊಂಡು ಚೆಕ್ ಮಾಡೋಣ. ಫೀಡ್ ಕಾಯಿಲ್ನ ಹೊರಗಡೆ ತೆಗಿಬೇಕು ಅಂದರೆ ಸೊ ಒಂದು ಥ್ರೂ ಇರೋ ವೈರ್ನ ಕಳ್ಚಾಕ್ಬಿಡೋಣ. ಈ ವೈರ್ ಕಳ್ಚಾದ್ಮೇಲೆ ಇಲ್ಲಿರೋದು ಕಾರ್ಬನ್ಗೆ ಹಾಕಿರೋ ವೈರ್ನ ಕಳ್ಚಾಕೊಳ್ಳಿ. ಈ ಕಡೆ ವೈರ್ನ ಕಳ್ಚಾಕೊಳ್ಳಿ. ಇಲ್ಲಿ ಕಾರ್ಬನ್ ಹೋಲ್ಡರ್ ಇದೆ. ಸೊ ಇವೆರಡು ತೆಗಿಬೇಕಾಗುತ್ತೆ. ಇಲ್ಲಿ ನೋಡಿ, ಇದನ್ನು ಆಚೆ ಕಳ್ಸ್ಕೊಂಬಂಡಿದ ಆಚೆ ಬರುತ್ತೆ. ಈ ಕಡೆದು ಸೇಮ್ ಅದೇ ಥರ. ಇವೆರಡು ಆಚೆ ಇಟ್ಕೊಂಡ್ಮೇಲೆ ಇಲ್ಲಿ ಮತ್ತೆ ಹೊರಗಡೆ 2 ಚಿಕ್ಕ ಸ್ಕ್ರೂ ಇರುತ್ತೆ. ಚಿಕ್ಕ ಸ್ಕ್ರೂ ಕಳ್ಸ್ಬೇಕಾಗುತ್ತೆ ಹಿಂಗೆ. 2 ಸೈಡ್ ಚಿಕ್ಕ ಸ್ಕ್ರೂ ಇರುತ್ತೆ. ಆಮೇಲೆ ಜಸ್ಟ್ ಹಿಂಗೆ ಟ್ಯಾಪ್ ಮಾಡಿದ್ರೆ ಫೀಡ್ ಕಾಯಿಲ್ ಹೊರಗಡೆ ಬರುತ್ತೆ. ಇದೇ ನೋಡಿ, ಫೀಡ್ ಕಾಯಿಲ್ ಫಿಟ್ ಆಗಿದೆಯಾ ಏನಾಗಿದೆ ಅಂತ ಚೆಕ್ ಮಾಡೋಣ ಒಂದು ಸರಿ. ಫೀಡ್ ಕಾಯಿಲ್ನ ಚೆಕ್ ಮಾಡೋಕ್ಕೆ 2 ಥರ ಆಪ್ಷನ್ ಇದೆ. ಒಂದು ಸೀರೀಸ್ ಬಲ್ಪ ತೊಗೊಂಡಿದ್ದೀವಿ, ಇನ್ನೊಂದು ಮಲ್ಟಿಮೀಟರ್ ತೊಗೊಂಡಿದ್ದೀವಿ. 2ರಲ್ಲಿ ಯಾವುದ್ರಲ್ಲಿ ಬೇಕಾದ್ರೂ ಚೆಕ್ ಮಾಡ್ಕೊಬೋದು. ಸೊ ನಾನಿವತ್ತು ಸೀರೀಸಲ್ಲಿ ಚೆಕ್ ಮಾಡ್ತಾಯಿದ್ದೀನಿ. ಯಾವುದಕ್ಕೂ ಈ ಥರದ್ದು ಎಲೆಕ್ಟ್ರಿಕಲ್ ಐಟಮ್ಗಳನ್ನೆಲ್ಲ ಸೀರೀಸಲ್ಲಿ ಚೆಕ್ ಮಾಡಬೇಕು. ಆವಾಗ ಹೊರಗಡೆ ಮೆಲ್ಟ್ ಆಗಿರೋದೆಲ್ಲ ಗೊತ್ತಾಗುತ್ತೆ. ನೋಡಿ, ಇದೆರಡು 1 ಫೀಡ್ ಕಾಯಿಲು, ಇದೆರಡು ವೈರು 1 ಫೀಡ್ ಕಾಯಿಲು ಬರ್ತಾಯಿದೆ. ಬಾಡಿ ಟಚ್ ಮಾಡೋದು ಒಂದು ಸರಿ. ಸೊ ಬಾಡಿಗೆಲ್ಲ ಬರ್ತಿಲ್ಲ. ಬಾಡಿಗೆ ಬಂದರೆ ಇದು ಫೀಡ್ ಕಾಯಿಲು ಫೇಲ್ ಆಗಿದೆ ಅಂತ. ನೆಕ್ಸ್ಟ್ ಈ ಸೈಡು
ಫೀಡ್ ಕಾಯಿಲ್ ಚೆನ್ನಾಗಿದೆ. ಫೀಡ್ ಕಾಯಿಲ್ ಚೆನ್ನಾಗಿದೆ ಅಂದರೆ ಆರ್ಮಿಚರ್ ಫೇಲ್ ಆಗಿರುತ್ತೆ. ಆರ್ಮಿಚರ್ ಫೇಲ್ ಆಗಿರೋದನ್ನ ಚೆಕ್ ಮಾಡೋದನ್ನ ಇನ್ನೊಂದು ವಿಡಿಯೋ ಮಾಡೋಣ. ಈಗ ಆರ್ಮಿಚರ್ ಫೇಲ್ ಆಗಿದೆ. ನಾವೀಗ ಪುನಃ ನಾವು ಆರ್ಮಿಚರ್ನ ಚೇಂಜ್ ಮಾಡಿ ವಾಪಸ್ ಕೂಡಿಸೋಣ. ಹೊಸ ಆರ್ಮಿಚರ್ ಇದು. ಆರ್ಮಿಚರ್ಗೆ ನಾವು ಆಲ್ರೆಡಿ ಬೇರಿಂಗ್ ಹಾಕ್ಕೊಂಡಿದ್ದೀವಿ, ಕೆಳಗಡೆ ಬೇರಿಂಗು. ಸೊ ಮೇಲ್ಗಡೆ ಬೇರಿಂಗ್ನ ಅಡ್ಜಸ್ಟ್ ಮಾಡೋಣ. ನೋಡಿ, ಹಳೇದು ಇದು. ಇದರೊಳಗೆ ನೋಡಿ ನಟ್ಟಿರುತ್ತಲ್ಲ, ನೀಟಾಗಿ ಕಳ್ಸ್ಕೊಂಬಿಡಿ. ಈ ಆರ್ಮಿಚರ್ದು ಗೇರು ಮತ್ತು ಬೇರಿಂಗ್ನ ಇದಕ್ಕೆ ಶಿಫ್ಟ್ ಮಾಡ್ಕೊಂಡಿದ್ದೀವಿ. ಫೀಡ್ ಕಾಯಿಲ್ನ ಒಳಗೆ ಸೇರಿಸೋಣ. ಕಾರ್ಬನ್ ನೋಡ್ಗಳನ್ನ ಟೈಟ್ ಮಾಡಾದ್ಮೇಲೆ ನೋಡಿ, ಇಲ್ಲೊಂದು ಈ ಕಡೆ ಒಂದು ವೈರ್ ಇರುತ್ತೆ, ಈ ಕಡೆ ಒಂದು ವೈರ್ ಇರುತ್ತೆ. ಈ ಆಪೋಸಿಟು ಈ ಸೈಡ್ ಒಂದು ವೈರು, ಈ ಸೈಡ್ ಒಂದು ವೈರು, ಒಟ್ಟು 4 ವೈರ್ ಇರುತ್ತೆ. ಸೊ ಆಪೋಸಿಟ್ ವೈರ್ಗಳು ಏನಿದಾವಲ್ಲ, ಇದು ಚಿಕ್ಕ ಪಿನ್ ಹಾಕಿರ್ತಾರೆ. ಆಪೋಸಿಟ್ ವೈರ ಕಾರ್ಬನ್ನೇ ಚುಚ್ಚಬೇಕು. ಈ ಕಡೆ ಆಪೋಸಿಟ್ ವೈರ್ನ ಈ ಕಡೆ ಕಾರ್ಬನ್ನೇ ಚುಚ್ಚಬೇಕು, ಕಾರ್ಬನ್ ಹೋಲ್ಡ್ರಿಗೆ. ಸೊ ನೆಕ್ಸ್ಟ್ ಇರುತ್ತಲ್ಲ, ಇದಿರುತ್ತಲ್ಲ, ಇದು ಸ್ವಿಚ್ಚಿಗೆ ಕೊಡಿ ಒಂದು ಕಡೆದು. ಇನ್ನೊಂದು ಆ್ಯಸ್ ಯೂಶುವಲ್ ಥ್ರೂ ಮಾಡಿಬಿಡಿ ಮೇನ್ಸ್ಗೆ. ಸೊ ಒಂದು ವೈರು ಥ್ರೂ ಫೀಡ್ ಕಾರ್ ಒಳಗೆ ಹೋಗಿದೆ, ಇನ್ನೊಂದು ವೈರು ಸ್ವಿಚ್ಚಿಂದ ಫೀಡ್ ಕಾರ್ ಒಳಗೆ ಹೋಗಿದೆ. ಔಟ್ಪುಟ್ ಆಗಿತ್ತು ಕಾರ್ಬನ್ಗೆ ಹೋಗಿದೆ, ಇನ್ನೊಂದು ಫೀಡ್ ಕಾರಿಂದ ಔಟ್ಪುಟ್ ಆಗಿತ್ತು ಈ ಕಡೆ ಕಾರ್ಬನ್ಗೆ ಹೋಗಿದೆ. ಆಪೋಸಿಟ್ ಇರಬೇಕು. ಟೇಪ್ ಹಾಕೋಣ ನೀಟಾಗಿ. ಕೆಳಗಡೆ ಬೇರಿಂಗ್ಗೆ ಈ ಥರ ಒಂದು ರಬ್ಬರ್ ಹಾಕಬೇಕಾಗುತ್ತೆ. ನೀಟಾಗಿ ರಬ್ಬರ್ ಹಾಕೊಂಬಿಡಿ. ರಬ್ಬರ್ ಹಾಕ್ಕೊಂಡು ಈ ಕ್ಯಾಪ್ ಹಾಕ್ಕೊಳ್ಳಿ. ಅದಾದಮೇಲೆ ಆರ್ಮಿಚರ್ನ ನೀಟಾಗಿ ಕೂರಿಸಿ. ಮೇಲ್ಗಡೆ ಇದು ಇರುತ್ತಲ್ಲ, ಇದು ನೀಟಾಗಿ ಹಿಂಗೆ ಲಾಕ್ ಮಾಡ್ಬೇಕು. ಹಿಂಗೆ ಕರೆಕ್ಟಾಗಿ ಲಾಕ್ ಆಗುತ್ತೆ. ಲಾಕ್ ಮಾಡಿ ಕ್ಯಾಪ್ನ ನೀಟಾಗಿ ಒಳಗೆ ನೀಟಾಗಿ ಇನ್ಸರ್ಟ್ ಮಾಡಿ ಸ್ಕ್ರೂಗಳು ಹಾಕ್ಕೊಳ್ಳಿ. ಇಷ್ಟಾದಮೇಲೆ ನೋಡಿ, ಕಾರ್ಬನ್ ಹಾಕೊಬೇಕೀಗ. ಇಲ್ಲೊಂದು ಪ್ಲಗ್ ಇದೆ, ಚುಚ್ಚಬೇಕಾಗತ್ತೆ ಹಿಂಗೆ. ಈ ಕಡೆ ಸೇಮ್. ಅದಾದಮೇಲೆ ಕ್ಯಾಪ್ ಹಾಕ್ಕೊಂಬಿಡಿ.
ಹಾಂ ಈಗ ರೆಡಿಯಾಗಿದೆ ನೋಡೋಣ, ಚೆಕ್ ಮಾಡ್ಬಿಟ್ಟು ಸರ್ ನೋಡೋಣ. ಇದು ಫಸ್ಟ್ ಆಫ್ ಮಾಡ್ಕೊಳ್ಳಿ.